ಸಾನುರಾಗದಲ್ಲಿವೆ ಮನದಿರವೆನುತ್ತಲೇ ತಾನಿಮ್ಮೊಳೆಂದಂತ ಮಾತ ತಾನಿಮ್ಮೊಳೆಂದಂತ ಮಾತ ಏನ ಮಾಡುವುದು ಮಾಡಲಿಯೇನ ಆ ನನಗೆ ಇಷ್ಟು ಬೇಗ ಸಾಯಲಿಕ್ಕೆ ಮನಸ್ಸಿಲ್ವೋ? ದೊಡ್ಡವರಾದ ನನಗೆ ಗೌರವ ಕೊಟ್ಟು ನೀನೇ ಸಾಯೋ. ಈಗ ಬದಲಾಯಿತಲ್ವಾ ನಿನ್ನ ಬಣ್ಣ? ಹೇಗೆ? ಸ್ವಲ್ಪ ಕಾಲದ ಮೊದಲು ಪ್ರೀತಿ, ವಾತ್ಸಲ್ಯ, ಅನುಕಂಪ ಇದೆಲ್ಲ ಮಾತಾಡಿ ನನ್ನನ್ನೇ ಸಾಯ್ಲಿಕ್ಕೆ. ನಮಗಿಂತ ದೊಡ್ಡ ಪ್ರೀತಿ ಇನ್ನೊಬ್ಬರಲ್ಲಿ ಇಲ್ಲ ಅಣ್ಣ. ಹೇ ಅಣ್ಣ, ನನಗೂ ಸಾಯ್ಲಿಕ್ಕೆ ಮನಸ್ಸಿಲ್ಲ ಅಣ್ಣ. ನಾವು ಇಬ್ಬರು ಸಾಯಬಾರದು. ನಿಜ, ಇಬ್ಬರು ಬದುಕಿ ಉಳಿಯಬೇಕು. ಅದಕ್ಕೊಂದು ಉಪಾಯ ಆಗ್ಬೇಕು. ನೋಡು, ಇಲ್ಲಿ ಕಾಣುತ್ತಿರುವುದಲ್ಲ ನೀನು ಮಾತ್ರ ಇದೆ. ಹೇಳುವನವನ ಹತ್ರ ಏನು? ನಿನಗೆ ನಮ್ಮ ಪ್ರಾಣ ಬೇಕಲ್ಲ? ಕೊಡಿ ಕೊಡುತ್ತೇವೆ. ಆದರೆ ಒಂದು ನಿಬಂಧನೆ. ಏನದು? ನಮ್ಮ ದೇಹಕ್ಕೆ ಒಂದು ಹನಿ ನೀರು ಸೋಂಕದಾಕೆ ನಮ್ಮ ಪ್ರಾಣವನ್ನು ಕೈಟವರೇ, ನಿಮಗಿನ್ನೂ ನಾನ್ಯಾರು ಎನ್ನುವುದು ಅರಿಯದೆ ಹೋಯ್ತಲ್ಲ. ಇರಲಿ, ನಿಮಗೆ ಸುಜ್ಞಾನವನ್ನ ಕರುಣಿಸುತ್ತಾ ಇದ್ದೇನೆ. ಶಯನ ನಾರಾಯಣ, ಓ ನೀರಜ ದಳ ನಯನ, ಓ ದೀನೋದ್ಧಾರಿ ರಮಾರಮಣ, ನಮ್ಮನ್ನು ಕಾಪಾಡು ತಂದೆ. ನಿನ್ನನ್ನು ನೋಡಿದ ಮೇಲೆ, ನಿನ್ನ ಈ ದಿವ್ಯ ರೂಪವನ್ನು ಕಂಡ ಮೇಲೆ ನಮ್ಮ ಜನ್ಮ ಪಾವನವಾಯಿತು. ಓ ದೇವರೇ, ನನಗೂ ಅಷ್ಟೇ ಹೊಟ್ಟೆಯ ಹಸಿವು ನಿವಾರಣೆಯಾಗಿ ದೇವರ ಮೇಲೆ ಭಕ್ತಿಯೇ ಅಧಿಕವಾಗುತ್ತಾ ಇದೆ. ಆದರೆ ಒಂದು ಪ್ರಶ್ನೆ, ನಮ್ಮ ಹುಟ್ಟು ಹೇಗಾಯ್ತು? ನಮ್ಮ ಹುಟ್ಟು ಯಾಕಾಯ್ತು? ಅದನ್ನು ತಿಳಿಯಪಡಿಸಿ ನಮ್ಮನ್ನು ಉದ್ಧರಿಸಬೇಕು. ಬದುಕೈಟವರೇ, ನಿಮ್ಮ ಸೃಷ್ಟಿಗೆ ನಾನೇ ಕಾರಣಕರ್ತ. ಯೋಗ ನಿದ್ರಾ ವಶನಾಗಿದ್ದಾಗ ಕಿವಿಯ ಕಲ್ಮಶವನ್ನ ತೆಗೆದು ಜಲದಿಗೆ ಎಸೆದಾಗ ನೀವು ಬಯರು ಉದ್ಭವಿಸಿದಿರಿ. ನೀವು ಮೊದಲು ಕಂಡಾತ ಸೃಷ್ಟಿಕರ್ತ ಬ್ರಹ್ಮದೇವ. ಆತನ ಕೆಲಸ ನಿಮ್ಮಿಂದಲೇ ಪ್ರಾರಂಭವಾಗಲಿ ಎನ್ನುವುದಕ್ಕಾಗಿ ನಿಮ್ಮುಭಯರ ಸೃಷ್ಟಿ. ನಮ್ಮ ಈ ಹೆಸರು ಆ ಚಂದ್ರಾರ್ಕ ಅಜರಾಮರವಾಗಿ ಉಳಿಯುವಂತೆ ನಮ್ಮನ್ನು ಅನುಗ್ರಹಿಸು ದೇವಾ. ಕರುಣಿಸುತ್ತಲ ಭಯವನು ಜಂಗೆಯೊಳೇರಿಸಿ ದೈತ್ಯರ ಶಿರಬರಿದು ಮೇಧಸ್ಸಿನ ಜಲದಿಯಲ್ಲಿ ಸೇರಿಸುತ್ತ ಮೇಧಸ್ಸಿನ ಜಲದಿಯಲ್ಲಿ ಸೇರಿಸುತ್ತ ಕರುಣಿಸುತ್ತಲ ಭಯವನು ಆ ಮಧುವನ್ನ ಸಂಹರಿಸಿ ಆತನ ದೇಹದ ಮೇಧಸ್ಸಿನಿಂದ ಮೇದಿನಿ ಅರ್ಥಾತ್ ಭೂಮಿ ನಿರ್ಮಾಣವಾಗುತ್ತದೆ. ಈ ಜಲದಿಯ ಮೇಲೆ ಗಟ್ಟಿಯಾಗಿ ನೆಲೆ ಊರಲು ಕೈಟಬನ ದೇಹದಿಂದ ಮರ ಗಿಡ ಪರ್ವತ ಮುಂತಾದವುಗಳ ನಿರ್ಮಾಣವಾಗುತ್ತದೆ. ಮಧುಕೈಟಬರೇ,
ನಿಮ್ಮುಭಯರ ಆಸೆಯಂತೆ ನಿಮ್ಮ ದೇಹಕ್ಕೆ ಒಂದು ಹನಿ ನೀರು ಸೋಂಕದ ರೀತಿಯಲ್ಲಿ ನಿಮ್ಮ ಪ್ರಾಣವನ್ನ ಪಡೆಯುತ್ತೇನೆ. ಇದೋ ತೊಡೆಯನ್ನ ಬೆಳೆಸಿದ್ದೇನೆ. ಬನ್ನಿರಿ ಬನ್ನಿರಿ ಬನ್ನಿರಿ. ಜನನಿಯಾಜ್ಞೆಯಲಿ ಮಾಲಿನಿಯು ಜನನಿಯಾಜ್ಞೆಯಲಿ ಮಾಲಿನಿಯು ವರತನುಜಾಪೇಕ್ಷೆಯುಳು ಕಾಮಿನಿಯು ವರತನುಜಾಪೇಕ್ಷೆಯಲಿ ಕಾಮಿನಿಯು ಆ ಕನಕ ಗರ್ಭನ ತಪವನು ಕೈವೇಗೆನು ತಲಿ ಕನಕ ಗರ್ಭನ ತಪವನು ಕೈವೇಗೆನು ತಲಿ ವನಕ್ಕಾಗಿ ನಡೆತಂದಳು ಒಲವಿನಲಿ ವನಕ್ಕಾಗಿ ನಡೆತಂದಳ ಒಲವಿನಲಿ ಕನಕ ಗರ್ಭನ ತಪವನು ಕೈವೆನೆನು ತಲಿ ವನಕ್ಕಾಗಿ ನಡೆತಂದಳ ಒಲವಿನಲಿ ಜನನಿಯಾಗಿಯಲಿ ಮಾಲಿನಿಯು ಮಾಲಿನಿ ಹೆಣ್ಣಾಗಿ ಹುಟ್ಟಿದರೆ ಸಾಲದು. ಹೆಣ್ಣನ್ನು ಉಳಿಸಿ ಬೆಳೆಸುವಲ್ಲಿ ಹೆಣ್ಣಿನ ಪಾತ್ರ ಬಹುಮುಖ್ಯವಾದುದು. ಇದನ್ನೆಲ್ಲ ಅರಿತು ವ್ಯವಹರಿಸುತ್ತಿರುವವಳು ಈ ಮಾಲಿನಿ. ಕಶ್ಯಪ ಮಹಾಮುನಿಗೆ ನನ್ನ ಸ್ಥಿತಿ ದೇವಿಯ ಗರ್ಭಸಂಭೂತಳಾಗಿ ಈ ಇಳಿಯ ಬೆಳಕನ್ನು ಕಂಡವಳು ನಾನು. ಇಂದಿನ ದಿನ ವಿದ್ಯಾಭ್ಯಾಸವನ್ನು ಮುಗಿಸಿ ಪುರಕ್ಕೆ ಹಿಂತಿರುಗಿದ ಸಂದರ್ಭ. ಅಮ್ಮನನ್ನು ಕಾಣಲೆಂದು ಓಡೋಡಿ ಬಂದಾಗ ಆಕೆ ಹೇಳಿದ ಮಾತಾದರೂ ಏನು? ಆಕೆ ಅಳುತ್ತಾ, ಮಗಳೇ, ನಿನಗೆ ಅನೇಕ ಮಂದಿ ಅಣ್ಣಂದಿರಿದ್ದರು, ಅವರನ್ನೆಲ್ಲ ಆ ದೇವತೆಗಳು ಮೋಸದಿಂದ ಬಂಧಿಸಿದರು ಮಗಳೇ ಎಂಬುದಾಗಿ ಹೇಳಿದಳು. ಹಾಗಾಗಿ ನಾನು ಕೇಳಿದೆ, ಅಮ್ಮ, ನಮ್ಮ ವಂಶದ ಉಳಿವಿಗಾಗಿ ನಾನೇನು ಮಾಡಬೇಕು ಎಂಬುದಾಗಿ. ಅದಕ್ಕಾಗಿ ಆಕೆ ಹೇಳಿದ ಮಾತು, ನಮ್ಮ ವಂಶದ ಉಳಿವಿಗಾಗಿ ನೀನು ಕಾರಣಕ್ಕೆ ತೆರಳಿ ಕನಕ ಗರ್ಭನ ತಪವನ್ನು ಕೈಯಬೇಕು ಎಂಬುದಾಗಿ. ಕಾರಣ 3 ಲೋಕವನ್ನು ಗೆಲ್ಲುವಂತಹ ಧೀರನಾದ ವರನನ್ನು ಪಡೆಯುವ ಸಲುವಾಗಿ. ವಿಷಯ ಕೇಳಿ ಸಂತೋಷವಾಯಿತು. ಹಾಗಾಗಿ ಈ ಕಾನನದೊಳಗೆ ಪ್ರವೇಶಿಸಿದವಳಿದ್ದೇನೆ. ನನ್ನಷ್ಟಕ್ಕೆ ನಾನೇ ಆಲೋಚಿಸುವುದು, ನಾನೇನು ಸಾಮಾನ್ಯದ ಸುಂದರಿಯೇ? ಅತಿ ಚೆಲುವಿಕೆಯವಳಲ್ಲವೇ ನಾನು? ಚಲುವಿಕೆ ಯೌವನದಿಂದ ಚಲುವಿಕೆ ಯೌವನದಿಂದ ಆ
ಶೋಭಿಸುವೆ ಸಾಲೆ ಶೋಭಿಸುವೆ ಶೋಭಿಸುವೆ ಅದರಿಂದ ಕಾಮುಕರನ್ನ ಕಂಡರೆ ಇಳೆಯ ಕಾಮುಕರನ್ನ ಕಂಡರೆ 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 ಇಳೆಯ ಕಾಮುಕರನ್ನ ಕಂಡರೆ ಮೋಹಿಸದೆ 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 ಉಳಿಯರು ಮೋಹಿಸದುಳಿಯರು ತಪಕಿನ್ನು ವಿಘ್ನ ಭಾರತೀಯರೇ ಮೋಹಿಸುದ ತುಳಿಯರು ತಪಕಿನ್ನು ವಿಘ್ನ ಭಾರತೀಯರೇ ಇಳಿಯ ಕಾಮುಕರನ್ನ ಕಂಡರೆ ಮೋಹಿತ ಉಳಿಯರದ ಬಗ್ಗಿನ್ನು ಇಳೆಯ ಕಾಮುಕರೆಂದ ಕಂಡರೆ ಮೋಹಿಸದೆ ಉಳಿಯರು ತಪಕಿನ್ನು ತೊಂದನ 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 ದಿನ್ನತೈ ಧಿತ್ತ ಗಿಡ ತತ್ತ ಗಿಡ ಧಿತ್ತ ಗಿಡ ತಾಂ ತತ್ತ ಗಿಡ ಧಿತ್ತ ಗಿಡ ದತ್ತ ಗಿಡ ತಾಂ ತೊಂದನ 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 ದಿನ್ನತ ತೊಂದನ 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 ದಿನ್ನತೈ ತೊಂದನ ದಿನ್ನತ ತೊಂದನ ದಿನ್ನತೈ ತೊಂದನ ದಿನ್ನತ ತೊಂದನ ದಿನ್ನತೈ ತೊಂದನ ದಿನ್ನತ ತೊಂದನ ದಿನ್ನತೈ ತೊಂದನ ದಿನತೈ ತೈ ದಿನದ ದಿನತೈ ದಿನದ ದಿನತೈ ದಿನದ ಇಡೆಯ ಕಾಮುಕರನ್ನ ಕಂಡರೆ ಮೋಹಿಸದೆ ಉಳಿಯರು ತಪಕಿನ್ನು ವಿಘ್ನವ ತಾರದಿಯರೇ ನನ್ನಷ್ಟಕ್ಕೆ ನಾನೇ ಆಲೋಚಿಸುವುದು ನಾನೇನು ಸಾಮಾನ್ಯದ ಸುಂದರಿಯೇ ಅತಿ ಚಿರುವಿಕೆಯವಳಲ್ಲವೇ ನಾನು ಈ ಇಳೆಯ ಕಾಮುಕರು ನನ್ನನ್ನು ಕಂಡರೆ ಮೋಹಿಸದೆ ಉಳಿದಾರೆ ಖಂಡಿತವಾಗಿಯೂ ಇಲ್ಲ ಅವರ ಮಾತು ಅಂತಿರಲಿ ಇನ್ನು ಆ ಸುರರು ನಮ್ಮ ಬದ್ಧ ವೈರಿಗಳು ಅವರೇನಾದರೂ ನನ್ನ ತಪದ ವಿಚಾರವನ್ನು ಅರಿತರು ಎಂದಾದರೆ ಏನಾದರೊಂದು ವಿಘ್ನವನ್ನು ಧಾರದೆ ಉಳಿಯುವವರಲ್ಲ ಹಾಗಾದರೆ ಮತ್ತೇನು ಮಾಡುವುದು ಸರಿ ನನ್ನ ರೂಪವನ್ನು ಬದಲಿಸಿ ಬೇರೊಂದು ರೂಪವನ್ನು ಧರಿಸಿ ತಪಸ್ಸನ್ನು ಆಚರಿಸಬೇಕು ಯಾವ ರೂಪವನ್ನು ಧರಿಸುವುದು ಓ ಅಲ್ಲಿ ನೋಡಿ ಜಿಂಕೆಗಳ ಹಿಂಡೊಂದು ಇತ್ತ ಬರುತ್ತಿದೆ ಆ ಜಿಂಕೆಗಳ ಹಿಂಡಲ್ಲಿ ನಾನೊಬ್ಬಳು ಜಿಂಕೆಯಾಗಿ ತಪಸ್ಸನ್ನು ಆಚರಿಸಿದರೆ ಹೇಗೆ ಛ ವ್ಯಾಘ್ರನ ಭಯ ಖಂಡಿತವಾಗಿಯೂ ಇದ್ದಿತ್ತು ಹಾಗಾದರೆ
ಹೆಣ್ಣೊಂದು ಇತ್ತ ಬರುತ್ತಿದೆ. ಆ ಮಹಿಷಿಗಳ ಹೆಣ್ಣಲ್ಲಿ ನಾನೊಬ್ಬಳು ಮಹಿಷಿಯಾಗಿ ತಪಸ್ಸನ್ನು ಆಚರಿಸಿದರೆ ಯಾವ ರೂಪವು ಬರುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಕೂಡಲೇ ಮಹಿಷಿಯ ರೂಪವನ್ನು ಧರಿಸುತ್ತೇನೆ. ಸುಭಾಷಕನಾದ ನಾನು ಭಗವಂತನ ದಿವ್ಯ ದರ್ಶನಕ್ಕಾಗಿ ನಾಡನ್ನು ಬಿಟ್ಟು ಕಾಡನ್ನು ಸೇರಿ ತಪಸ್ಸನ್ನು ಆಚರಿಸುವ ಸಂದರ್ಭ. ಎಲ್ಲಿ ನೋಡಿದರೂ ಉರಿ ಜ್ವಾಲೆ, ಪ್ರಾಣಿಗಳ ಚೀರಾಟ. ಯಾಕೆ ಹೀಗೆ ಎಂದು ನನ್ನ ದಿವ್ಯ ದೃಷ್ಟಿಯಿಂದ ನೋಡುತ್ತೇನೆ. ನನ್ನ ದಿವ್ಯ ದೃಷ್ಟಿಯಿಂದ ನೋಡಿದೆ, ತರುಣಿಯರು ತನ್ನ ನಿಜ ರೂಪವನ್ನು ಮರೆಸಿ ತಪಸ್ಸನ್ನು ಆಚರಿಸುತ್ತಿದ್ದಾಳೆ. ಈ ಉರಿ ಜ್ವಾಲೆಗೆ ಕಾರಣ ಈಕೆಯೇ. ಈಕೆ ಮಾಡಿದ ಕಾರ್ಯ ಹೇಗಾಯ್ತು ಬಲ್ಲಿರಾ? ಕುಲಕ್ಕೆ ಅಪಮಾನ. ಜನಿತ ನಿನ್ನ ನೈಜ ನಿನ್ನ ತವರಕ್ಕೆ ನಡೆದ ನೀನು ಮಾಡುವ ಕಾರ್ಯ ಮುನಿಕುಲಕ್ಕೆ ಅಪಮಾನ. ತ್ರಿಲೋಕಿ ವಿಜಯಿ ಮಗನನ್ನು ಪಡೆಯುವ ಹಂಬಲದಿಂದ ಲೋಕದ ವಿನಾಶಕ್ಕಾಗಿ ತನ್ನ ನಿಜ ರೂಪವನ್ನು ಮರೆಸಿ ಮಹಿಷ ರೂಪದಿಂದ ತಪಸ್ಸನ್ನು ಆಚರಿಸಿದ್ದಾಳೆ. ಈ ಕೆಟ್ಟ ಬೀಜವನ್ನು ಬಿಟ್ಟೇನಾ? ಬಿಡಲಾರೆ. ಅವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗು ಘೋರನೇ ಆಗಲಿ, ಅರ್ಥಾತ್ ಮೈಥುನೇ ಆಗಲಿ, ನಾನು ಕೊಟ್ಟ ಶಾಪಕ್ಕೆ ತ್ರಿಮೂರ್ತಿಗಳಿಂದಲೂ ದೇವಾದಿ ದೇವತೆಗಳಿಂದಲೂ ಪರಿಹಾರ ಸಿಗದೇ ಆಗಲಿ. ಇನ್ನು ಈ ಪ್ರದೇಶದಲ್ಲಿ ನಾನು ತಪಸ್ಸನ್ನು ಆಚರಿಸಲು ಸರಿಯಲ್ಲ, ಬೇರೆ ಕಡೆಗೆ ತೆರಳುತ್ತೇನೆ. ಮಗಳೇ ಮಾಲಿನಿ, ನಿನ್ನ ತಪಸ್ಸಿಗೆ ಮೈದೋರಿದ್ದೇನೆ. ಎದ್ದೇಳು, ನಿನ್ನ ಬಯಕೆಯನ್ನು ತಿಳಿಸು. ಕರುಣಸಾಗರ ದೇವ ಪರಮೇಷ್ಠಿ ಕೇಳಯ್ಯ, ಹರುಷದಿಂದಲೇ ಮಾನದಿರವ ತುರದೀರನಾಗಿಯ ತರಳನ ಬಯಸುತ್ತ ವಿರಚಿಸಿದೆನು ಘೋರ ತಪವ, ವಿರಚಿಸಿದೆನು ಘೋರ ತಪವ. ತಂದೆ,
ಮಾಲಿನಿ? ನಿನ್ನನ್ನು ಕುರಿತು ಈ ಘೋರ ಕಾಂತಾರದಲ್ಲಿ ಹಾ, ತಪಸ್ಸನ್ನಾಚರಿಸುವರೆ ಕಾರಣ ಉಂಟು ಸ್ವಾಮಿ. ಏನದು? 3 ಲೋಕವನ್ನು ಗೆಲ್ಲುವಂತಹ ಧುರಧೀರನಾದ ಕುವರನನ್ನು ಪಡೆಯುವುದಕ್ಕಾಗಿ ಹಾ. ನಿನ್ನನ್ನು ಕುರಿತು ತಪವನ್ನು ಗೈದಿದ್ದೇನೆ. ಹಾಗಾಗಿ ನನಗೆ ಆ ವರವನ್ನು ಕರುಣಿಸು ದೇವ. ಮಾಲಿನಿ, ನೀನು ಹೇಳಿದಂತೆಯೇ ಧುರಧೀರನಾದ ಮಗನನ್ನು ನೀನು ಪಡೆಯುವೆ. ಆದರೆ ಮಾತಿನ ಮಧ್ಯೆ ಆದರೆ ಏಕೆ ಸ್ವಾಮಿ? ಕಾರಣವಿದೆಯಮ್ಮ. ಹ. ಇಲ್ಲಿಯೇ ಹತ್ತಿರದಲ್ಲಿ ತಪಸ್ಸನ್ನಾಚರಿಸುತ್ತಿದ್ದ ಸುಪಾರ್ಶಕ ಎಂಬ ಮಹಾಮುನಿಯು ನಿನ್ನ ತಪಸ್ಸಿನ ಜ್ವಾಲೆಯನ್ನು ತಾಳಲಾರದೆ ನಿನ್ನ ಉದರದಲ್ಲಿ ಜನಿಸುವ ಮಗ ಕುಮಾರನಾಗಲಿ ಎಂದು ಶಾಪವನ್ನಿತ್ತು. ಆ ಯಾವ ಘೋರ ತಪ್ಪನ್ನು ಮಾಡಿದ್ದಕ್ಕಾಗಿ ನನಗೆ ಈ ಶಿಕ್ಷೆ? ಕೊಟ್ಟ ಶಾಪವನ್ನು ಪರಿಹರಿಸುವಂತಹ ಶಕ್ತಿಯುಳ್ಳವನು ನೀನು. ಹಾಗಾಗಿ ನನಗೊಂದು ವಿಶಾಪವನ್ನು ಕರುಣಿಸಬಾರದೆ? ಮರುಗದಿರು ಮಾಲಿನಿ. ಮರುಗದಿರು ಮಾಲಿನಿಯೇ, ಮರುಗದಿರು ಮಾಲಿನಿಯೇ. ಮುನಿವರ ನೊರೆದ ವಚನಮು, ಮುನಿವರ ನೊರೆದ ವಚನವು ತಪ್ಪಲರಿಯದು. ತರಳ ಮಹಿಷನು